ಆದಷ್ಟು ಬೇಗ ಬರಲೆಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಹೌದು, ತಂದೆ ತಾಯಿಗಳ ಪ್ರೀತಿನೇ ಇಲ್ಲದೆ ತಬ್ಬಲಿಗಳಾಗಿ ಬೆಳೆದಿರುವ ಅವರು ಇನ್ನು ಮುಂದೆ ಅವರ ಜೀವನದಲ್ಲಿ ಸುಖ ಸಿಗಲಿ ಅನ್ನೋದೇ ನನ್ನ ಆಸೆ ಕೂಡ. ಪಾರ್ವತಿ, ಅದು ಯಾವುದೋ ಜನ್ಮದಲ್ಲಿ ನೀನು ಅವರಿಗೆ ತಾಯಿಯಾಗಿರಬೇಕು ಕಡೆ. ಇಲ್ಲವಾದರೆ ಇಷ್ಟೊಂದು ಕಾಳಜಿ, ಮಮತೆ, ಪ್ರೀತಿ ಅವರ ಮೇಲೆ ತೋರಿಸಲು ಆಗುತ್ತಿರಲಿಲ್ಲ. ಈ ಮನೆಗೆ ಕಾಲಿಟ್ಟ ಗಳಿಗೆಯಿಂದಲೂ ಬರೀ ಕಷ್ಟ ನಷ್ಟಗಳನ್ನು ಅನುಭವಿಸುತ್ತಾ ಬಂದರು. ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದರು. ಒಂದೇ ಒಂದು ಸಾರಿಯಾದರೂ ಅವರನ್ನು ಕಡೆಗಣಿಸಿ ನೋಡಿದ್ದು ನಾ ಕಾಣೆ. ನಿನ್ನಂತ ಹೊತ್ತಿಗೆಯನ್ನು ಪಡೆಯಲು ನನ್ನ ತಮ್ಮಂದಿರು ಪುಣ್ಯ ಮಾಡಿರಬೇಕು ಪಾರ್ವತಿ. ಸ್ವಾಮಿ, ಹೆಣ್ಣಿನ ಬಾಳು ಬರೀ ಕಣ್ಣೀರು ಕಣ್ಣೆಂದು ಆ ದೇವರು ಬರ್ತಿದ್ದಾರೆ. ಆ ಕಣ್ಣೀರನ್ನು ಕರಗಿಸಬೇಕು ಅಂತ ಆ ದೇವರು ಆ ಹೆಣ್ಣಿಗೆ ಮಗುವನ್ನು ಕೊಡ್ತಾರೆ. ಆ ಮಗುವಿನ ಆಟ ಪಾಠಗಳನ್ನ ನೋಡಿ ಆ ತಾಯಿ ತನ್ನ ಕಣ್ಣೀರನ್ನು ಒರೆಸ್ಕೊಳ್ತಾಳೆ. ಆ ಭಾಗ್ಯವನ್ನ ಆ ದೇವರು ನನಗೆ ಕೊಡ್ಲಿಲ್ಲ. ಪಾರ್ವತಿ, ದಯಮಾಡಿ ಆ ವಿಷಯವನ್ನು ಮರೆಯಲು ಪ್ರಯತ್ನ ಮಾಡು. ಈ ಜಗವೆಲ್ಲ ಭಗವಂತನ ಮಾಯೆ. ನಮ್ಮ ಕಣ್ಣಿಗೆ ಕಾಣದಂತೆ ಮರೆಯಲ್ಲಿ ನಿಂತು ನಮ್ಮನ್ನು ಸೂತ್ರದ ಗೊಂಬೆಗಳನ್ನಾಗಿ ಆಡಿಸುತ್ತಾನೆ. ಪಾರ್ವತಿ, ಅವನು ಕುಡಿಸುವ ತಾಳಕ್ಕೆ ಕುಡಿಯುವ ಗೊಂಬೆಗಳು ನಾವಲ್ಲವೇ? ಸ್ವಾಮಿ, ಆ ದೇವರಿಗೆ ಕಣ್ಣು ಇಲ್ಲ, ಕರುಣೆನೂ ಇಲ್ಲ. ಬೇಡದವರಿಗೆ ಎಲ್ಲವನ್ನ ನೀಡುತ್ತಾನೆ. ಅದು ಅಂಗಲಾಚಿ ಕೈ ಒಡ್ಡಿ ಬೇಡಿದವರಿಗೆ ಕಾಣಿಸುತ್ತದೆ. ಒಟ್ಟಲ್ಲಿ ಇಡೀ ಜೀವ ಜಗತ್ತನ್ನ ತನ್ನ ಇಚ್ಛೆಯಂತೆ ತನ್ನ ಮನಸ್ಸಿಗೆ ಬಂದಂತೆ ಆಡಿಸ್ತಾಳೆ. ಪಾರ್ವತಿ, ಇನ್ನು ಸ್ವಲ್ಪ ದಿನ ನಾವು ಕಷ್ಟಪಟ್ಟರೆ ಸಾಕು ಕಡೆ. ನನ್ನ ತಮ್ಮಂದರಿಗೆ ಮದುವೆ ಮಾಡಿ ಚಂದ್ರನನ್ನು ಚೆನ್ನಾಗಿ ಓದಿಸಿ ಸಾಧ್ಯವಾದರೆ ಅವನನ್ನು KS ಪರೀಕ್ಷೆ ಮಾಡಿಸಬೇಕೆಂದಿರುವೆ. ಹಾವೇರಿ ನಾವಿಬ್ಬರು ಹಾಯಾಗಿ ಬಾಳಿದರೆ ಆಯ್ತಲ್ವೇ? ಸ್ವಾಮಿ, ಈಗಲೇ ಹಗಲು ഇരുಳು ಏನಿದೆ, ಬಿಸಿಲು ಗಾಳಿ ಏನಿದೆ, ನೀವು ದುಡಿತಲೇ ಇದೆ. ತಮ್ಮಂದಿರಿಗೆ ನೌಕರಿ ಕೊಡಿಸ್ಬೇಕು, ಅವರ ಮದುವೆಗಳನ್ನು ಮಾಡಬೇಕು. ಇನ್ನು ನೀವು ಅದೆಷ್ಟನ್ನು ಕಷ್ಟಪಡಬೇಕು. ಈ ನಿಮ್ಮ ಕಷ್ಟದಲ್ಲಿ ನನ್ನ ಕೈನಿಂದ ಯಾವುದೇ ರೀತಿ ಸಹಾಯ ಮಾಡೋದಕ್ಕೆ ಆಗ್ತಾ ಇಲ್ವಲ್ಲ ಅಂತ ನನಗೆ ವೇದನೆ ಆಗ್ತಾ ಇದೆ. ಈಗ ನಾನು ಕೊಡುತ್ತಿರುವ ಯಶಸ್ವಿಗೆಲ್ಲ ನೀನೇ ಕಾರಣಲ್ಲವೇ? ನೀನು ಈ ಮನೆಗೆ ಮಹಾಲಕ್ಷ್ಮಿಯಂತೆ ಬಂದೆ. ಜೈಲದ ಮನೆಗೆ ಶ್ರೀಕೃಷ್ಣ ಕಾಲಿಟ್ಟ ಕೂಡಲೇ ಹಾಲುಕ್ಕಿದಂತೆ ಈ ನಿರ್ಗತಿಗನಾದ ನಾನು ನಿನ್ನ ಸಹಕಾರ ಸಲಹೆಯಿಂದಲೇ, ನಿನ್ನ ಸಹಕಾರ ಸ್ಫೂರ್ತಿಯಿಂದಲೇ ನನ್ನ ಸಂಸಾರವನ್ನು ನಡೆಸುತ್ತಿರುವ ಪಾರು. ಬಿರುಗಾಳಿಗೆ ಸಿಕ್ಕ ತಲೆಗೆಲಿ ಅಂತ ಸಾಗುತ್ತಿದ್ದ ನನ್ನ ಜೀವನದ ಪ್ರಯಾಣದಲ್ಲಿ ಸುಂದರ ಪ್ರಯಾಣಿಗಳಂತೆ ನೀ ಬಂದೆ. ಅಂದಿನಿಂದ ನನ್ನ ಜೀವನದ ಪ್ರಯಾಣದಲ್ಲಿ ಯಾವ ಅಡೆತಡೆ ಇಲ್ಲದೆ ಸರಾಗವಾಗಿ ಸಾಗುತ್ತಿದೆ ಈ ನನ್ನ ಸಂಸಾರ. ಅಲ್ಲವೇ ಬಾರು? ಆದ್ರೆ ಗಂಡ ಹೆಂಡತಿ ಅಂದ್ರೆ ಒಂದು ಹೂವಿನ ಹಾರ ಇದ್ದಾಗ ಅದರಲ್ಲಿ ದಾರವೂ ಇರುತ್ತೆ, ಹೂವು ಇರುತ್ತೆ. ಅವೆರಡು ಸೇರಿ ದೇವರ ಕರುಣಿನಲ್ಲಿ ಮಾಲೆಯಾಗಿ ಶೋಭಿಸುತ್ತೆ. ಅದೇ ರೀತಿ ಗಂಡ ಹೆಂಡತಿಯರು ಕಷ್ಟ ಸುಖವನ್ನ ಅರ್ಥೈಸಿಕೊಂಡು ಬಾಳಿ ಬದುಕಿದ್ದೇ ಆದ್ರೆ ತಮ್ಮ ಸಂಸಾರವೆನ್ನುವ ಸಾಗರವನ್ನ ಯಾವುದೇ ಅಡೆತಡೆಗಳಿಲ್ಲದೆ ದಾಟಬಹುದು. ಸ್ವಾಮಿ, ಪಾರ್ವತಿ, ನೀನು ನನ್ನ ಹೃದಯವನ್ನು, ಈ ಮನೆಯನ್ನು ಬೆಳಗಲು ಬಂದ ಭಾಗ್ಯ ದೇವತೆ ನೀನು. ನಿನ್ನ ಅಮೂಲ್ಯವಾದ ನಗುವಿನಿಂದ ನನ್ನ ಕಷ್ಟಗಳನ್ನು ಆ ಕ್ಷಣದಲ್ಲಿಯೇ ಪರಿಹರಿಸುವ ಚೈತನ್ಯ ಚಿಲುವೆ ನೀನು. ಪಾರು, ನೀನು ನನಗಾಗಿ
ಹೋಗಿ ಈ ನಿನ್ನ ಸುಕೋಮಲವಾದ ಕಂಠದಿಂದ ಒಂದು ಸೊಗಸಾದ ಹಾಡನ್ನಾಡಲಾರೆಯ ಪ್ರಿಯತಮೆ. Shut